ಲೈಟ್ ನೋಡಿದಾಗ ಹಂಗೆ ಅನಿಸಲ್ಲ, ಹಿಂಗೆ ಬಂದಾಗ ಹಂಗೆ ಅನ್ನಿಸ್ತು. ಸಾಹಿತ್ಯ ವಲಯದಿಂದ ನಾಮಾಂಕಿತವಾಗಿ ಬಂದಂಥ ವಿಧಾನ ಪುರುಷ. ಮೈಸೂರು ಅಂತ ಅಂದ್ರೇ ಸಂಸ್ಕೃತಿ, ಸಂಸ್ಕಾರ, ನೃತ್ಯ, ಸಂಗೀತ, ನಾಟಕ ಇವೆಲ್ಲನೂ ಮನುಷ್ಯನಿಗೆ ಮುದ ಕೊಡುವಂಥ ವಿಚಾರ. ನಾವೇನೇನು ಮಾಡಿದ್ದು ಅದು ಬಿಟ್ಟರು ಹೊಸದಾಗಿ ಏನೂ ಆಗಲಿಲ್ಲ. ಆದರೆ ಅದನ್ನು ತೊಗೊಂಡು ಹೋಗ್ಬಿಟ್ಟಿವು, ನೀನು ಉಸಿ ತಗೋ ನಾನು ಉಸಿ ತಗೋ ಅನ್ನೋ ಥರ ಕೊಟ್ಟೋದ್ರೆ ಏನು ಇದು ತೂತು ಇಡೀ ಸಂಸ್ಕೃತಿನೇ ಹಾಳು ಮಾಡ್ತಕ್ಕಂಥ ವಿಚಾರ. ಸರ್ಕಾರಕ್ಕೆ 30 ಕೋಟಿ ಯಾಕೆ ಕೊಡ್ಬೇಕು? ಇದಕ್ಕೆ ಸರ್ಕಾರದ ಹಣ ಯಾತಕ್ಕೆ? ಇದಕ್ಕೆ ಇದು ಯಾವ ಉಪಸಮಿತಿಗಳಲ್ಲೂ ಕೂಡ ಯಾವುದೇ ಜನಪ್ರತಿನಿಧಿಗಳಿಲ್ಲ, ಎಲ್ಲ ಅಧಿಕಾರಿಗಳ ದರ್ಬಾರ್ ನಡೀತಾ ಇದೆ. ಅವರು ಅಷ್ಟೇ. ಹಾಗಾಗಿ ದಸರಾ ಸರಳ ಅಲ್ಲ, ನಮ್ಮ ಸಂಪ್ರದಾಯ ಇವಾಗ ಮಾಡ್ತೀವಿ ಅಂತ ಹೇಳಿದ್ವು, ಅದಕ್ಕೆ ದಸರಾ ಎಲ್ಲ ಒಂದು ಕಡೆ ತೀರಾ ಕಳೆದಿದೆ ಅಂತ ಅನ್ನಿಸ್ತಾ ಇದೆ ಸರ್. ಲೈಟ್ ನೋಡಿದಾಗ ಹಂಗೆ ಅನಿಸಲ್ಲ, ಹಿಂಗೆ ಬಂದಾಗ ಹಂಗೆ ಅನ್ನಿಸ್ತು. ಹಾಗಾಗಿ ದಸರಾ ಮಾಡ್ತಾ ಇದ್ದಾರೆ ಬೇರೆ, ಬಟ್ ಇಲ್ಲಿ ಏನಪ್ಪ ಅಂತಂದರೆ ಸಂಪೂರ್ಣವಾಗಿ ಅಧಿಕಾರಿಗಳ ದರ್ಬಾರ್ ನಡೀತು. ಹಾಗೆ ನನ್ನನ್ನೇ ತೊಗೊಳ್ರಿ, ನಾನು ಜನಪ್ರತಿನಿಧಿ. ನಾನು ಸಾಹಿತ್ಯ ವಲಯದಿಂದ ನಾಮಾಂಕಿತವಾಗಿ ಬಂದಂಥ ವಿಧಾನ ಪರಿಷತ್ ಸದಸ್ಯ. ಹೋಗಿ ನನ್ನನ್ನು ಹೇಗೆ ಉಪಯೋಗಿಸ್ಕೋಬೇಕು? ಇವರು ಹೇಗೆ ಉಪಯೋಗಿಸ್ಕೋಬೇಕು? ಅಟ್ಲೀಸ್ಟ್ ಯಾವುದು ಕವಿಗೋಷ್ಠಿ ಇರ್ಬೋದು, ಸಾಹಿತ್ಯಗೋಷ್ಠಿ ಇರ್ಬೋದು, ಬೇರೆ ಇರ್ಬೋದು. ಯಾಕೆಂತಂದರೆ ದಸರಾ ಅಂದರೆ ಮಹಾರಾಜರು ಅಂತ ಅಂದ್ರೇ, ಮೈಸೂರು ಅಂತ ಅಂದ್ರೇ ಸಂಸ್ಕೃತಿ, ಸಂಸ್ಕಾರ, ನೃತ್ಯ, ಸಂಗೀತ, ನಾಟಕ ಇವೆಲ್ಲನೂ ಮನುಷ್ಯನಿಗೆ ಮುದ ಕೊಡುವಂಥ ವಿಚಾರಗಳು. ಅದೆಲ್ಲವನ್ನೂ ಕೂಡ ಆಯಾಯ ಇನ್ನವನು ಕರೆದು ಕೂತು ಮಾತಾಡಿ ಕಾರ್ಯಕ್ರಮ ರೂಪ ಆಗಬೇಕಾಗ. ಹಾಗಾಗಿ ಎಲ್ಲೋ ಒಂದು ಕಡೆ ಕಾರ್ಯಕ್ರಮಗಳ ಸರಿಯಾದಂಥ ಇದು ಆಗಲಿಲ್ಲ. ಎಲ್ಲ ಆಗಿ ನೋಡಿ, ಈಗ ನಾವು ಹೇಗಿಟ್ಟಿದ್ದು, ಯಾವ ರೀತಿ ಇಟ್ಟಿದ್ದು ಅಂತ ನೋಡಿ. ನಾವೇನೇನು ಮಾಡಿದ್ದು ಅದು ಬಿಟ್ಟರು ಹೊಸದಾಗಿ ಏನೂ ಆಗಲಿಲ್ಲ. ಗಜಪಯಣ ಮೊದಲು ಅರಮನೆ ಒಳಗೆ ನಡೀತಾ ಇತ್ತು, ಅದನ್ನು ಹೊರಗೆ ತೊಗೊಂಬೋದು. ಹೊರಗೆ ತೊಂದು ನಮ್ಮ ಸಾಹಿತಿಗಳು, ಕವಿಗಳು, ಗಾಯಕರು ಅವರಿಗೆಲ್ಲ ಅವಕಾಶ ಕೊಡು. ಗೀತ್ ಸಂಗೀತ್ ಶುರು ಮಾಡಿದ್ದೆ ಅರಮನೆ ಆವರಣದಲ್ಲಿ. ದೊಡ್ಡ ದೊಡ್ಡ ಸಂಗೀತಗಾರರು ನಾವು ಹೇಗಿಟ್ಟಿದ್ದು ಅಂತಂದರೆ, ಅದನ್ನು ದಸರಾ ಕಾರ್ಯಕ್ರಮದಲ್ಲಿ ಬಂದು ನಾನು ಕಾರ್ಯಕ್ರಮ ಕೊಡುವಂಥದ್ದೇ ಧನ್ಯ ಅಂತಕ್ಕಂಥ ಭಾವನೆ ಇಟ್ಟಿದ್ದೆ. ಬೊಂಬಾಯಿ ಇರ್ಬೋದು, ಡೆಲ್ಲಿ ಇರ್ಬೋದು, ಬೇರೆ ಕಡೆ ತಂಜಾವೂರಿಂದ ಬರೋದು, ಅವ್ರು ಯಾರೂ ನಿಮ್ಮನ್ನು ದುಡ್ಡು ಕೇಳ್ತಾ ಇರಲಿಲ್ಲ. ಅವ್ರು ಏನು ಬರೋದಕ್ಕೆ ಏರೋಪ್ಲೇನ್ ಚಾರ್ಜು, ಇಲ್ಲಿ ಉಳ್ಕೊಳ್ಳೋದಕ್ಕೆ ಹೋಗುವಾಗ ಏನೋ ಒಂದು ಸ್ವಲ್ಪ ಗೌರವದನ್ನು ಕೊಟ್ಟು ಕಳಿಸ್ತಾ ಇದ್ದೆ. ಆದರೆ ಅದನ್ನು ತೊಗೊಂಡು ಹೋಗ್ಬಿಟ್ಟಿವು, ನೀನು ಉಸಿ ತಗೋ ನಾನು ಉಸಿ ತಗೋ ಅನ್ನೋ ಥರ ಕೊಟ್ಟೋದ್ರೆ ಏನು ಇದು ತೂತು ಇಡೀ ಸಂಸ್ಕೃತಿನೇ ಹಾಳು ಮಾಡ್ತಕ್ಕಂಥ ವಿಚಾರ ಕೆಲವರಿಂದ ನಡೀತಾ ಇರ್ತಕ್ಕ ನಾವು ಯಾರು ಸಹಿಸಲ್ಲ. ಸರ್, ಅಧಿಕಾರಿಗಳು ಸ್ಪಾನ್ಸರ್ ಮಾತ್ರ ಕೇಳ್ತಾರೆ, ಆದರೆ ಎಲ್ಲೂ ಕೂಡ ಸಂಘಟನೆಗಳನ್ನ ನಿಜ. ಈಗ 2003 ಬರ ಅಂತೇಳಿ ಎಸ್ ಎಂ ಕೃಷ್ಣ ಅವರಿದ್ದಾಗ ಬೇಡವೇ ಬೇಡ ಅಂತ ನಾವು ಬರೀ ಸ್ಪಾನ್ಸರ್ಶಿಪ್ಪಲ್ಲೇ ದಸರಾ ಮಾಡಿ 105 ಕೋಟಿ ರೂಪಾಯಿ ದುಡ್ಡು ಉಳಿಸಿದ್ವು. ಅಲ್ಲಿ ಎಷ್ಟಿದ್ದಾರೆ, ಇಲ್ಲಿ ಇನ್ಫೋಸಿಸ್ ಇದೆ, TVS ಇದೆ, ಬೇಕಾದಷ್ಟು ಕಂಪನಿಗಳಿದ್ದಾವೆ, ಅವ್ರು ಉಪಯೋಗಿಸ್ಕೊಂಡು ಮಾಡೋಕ್ಕೇನು? ಸರ್ಕಾರಕ್ಕೆ 30 ಕೋಟಿ ಯಾಕೆ ಕೊಡ್ಬೇಕು? ಇದಕ್ಕೆ ಸರ್ಕಾರದ ಹಣ ಯಾತಕ್ಕೆ? ಇದಕ್ಕೆ CM ಸಾಹೇಬರು ಒಂದು ದಿವಸ ಕೂತ್ಕೊಂಡು ಜಿಲ್ಲಾ ಮಂತ್ರಿಗಳು ನೀವು ಯಾರ್ಯಾರು ಬೇಕು ಕರೆದು ಮಾತಾಡಿದ್ರು ಸಂತೋಷವಾಗಿ ಮಾಡ್ತಾರೆ, ಬಲವಂತ ಇಲ್ಲ. ಸಂಜೆ ಇನ್ಫೋಸಿಸ್ ಬರೀ ಅರಮನೆ ಮುಂದಿನ ಕಾರ್ಯಕ್ರಮ ನಿಮ್ದೇನು ಬೇಕು ಹಾಕ್ಕೊಳ್ಳಿ ಅಡ್ವರ್ಟೈಸ್ಮೆಂಟ್. TVSನವ್ರು ಮಾಡಿಸಿರ್ಲಿ ನಾವು, TVSನವ್ರು ಬರೀ ಇಂತಿಂಥ ಕಾರ್ಯಕ್ರಮ ನಿಮ್ಮದೇ, ನೀವು ಸ್ಪಾನ್ಸರ್ಶಿಪ್ ಮಾಡ್ತಾರೆ. ಬಟ್ ಇವತ್ತು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.